ರೈತರು 1-4 ಆಕಳ, 10-12 ಕುರಿ, 15-20 ಕೋಳಿ, 1 ಎಕರೆ 2 ಎಕರೆ ಇದ್ದರ್ ಸಾಕೊಂಡ್ವಿ ಅಂದ್ರ ನಮ್ಗೆ ಏನಾಕತಿ ಅಂದ್ರೆ ನಮ್ದು ಮನಿ ಖರ್ಚುನು ಆಕತಿ, ಖರ್ಚುನು ಇದು ಮಾಡ್ಕೊಂಡು ಹೋಗ್ಬೋದು, ಭೂಮಿ ಫಲವತ್ತಾಗಿರ್ತಾವ. ಭೂಮಿಗೆ ಯಾವುದೇ ಹೊರಗಿಂದ ನಾವು ತಂದು ಹಾಕಬೇಕು ಗೊಬ್ಬರನ ಅಂತಂದು ಅದ್ರದ್ದು ಅವಶ್ಯಕತೆ ಇರಂಗಿಲ್ಲ. ಅದಕ್ಕೆ ಈಗ ನಾನು ನೋಡ್ರಿ ಎಲ್ಲಾನು ಹೊಲಕ್ಕೂ ಕುರಿ ತರಿಸಿರ್ತೇನೆ. ಹಿಂಗಾಗಿ ನನಗೆ 75% ನನಗೇನದಲ್ಲ ನಾವು ಇದು ಸಾವಯವದೊಳಗನೆ ಆಗ್ಬಿಡ್ತೈತಿ. ನಮ್ಗೆ ಹೊರಗಿನ ಗೊಬ್ಬರ ತಂದು ಹಾಕೋ ಅವಶ್ಯಕತೆ ಬೀಳಂಗಿಲ್ಲ.